विधानसभा चुनाव के दिनांक घोषणेयादंत हिन्नेले अभ्यर्थिगळ पट्टि घोषणेयत्त राजकीय पक्षगळ चित्त इदे। इवत्तु चुनाव आयोग कर्नाटक विधानसभा चुनाव दिनांकवन्न घोषणे माडि मुहूर्तवन्न फिक्स माडिदे। मे 10ಕ್ಕೆ ಎಲೆಕ್ಷನ್ಸ್ ನಡೆಯುತ್ತೆ ಕರ್ನಾಟಕದಲ್ಲಿ। ಸೋ ಹಾಗಾಗಿ ಆದಷ್ಟು ಬೇಗ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದಕ್ಕೆ ಎಲ್ಲ ಪಕ್ಷಗಳು ಕೂಡ ಕಸರತ್ತು ನಡೆಸುತ್ತಾ ಇದ್ದಾವೆ। ಈಗಾಗಲೇ ಮೊದಲ ಪಟ್ಟಿ ಬಿಡುಗಡೆ ಮಾಡಿದೆ ಕಾಂಗ್ರೆಸ್ ಮತ್ತು ಜೆಡಿಎಸ್। ಅಭ್ಯರ್ಥಿಗಳ ಎರಡನೇ ಪಟ್ಟಿ ಅಂತಿಮಗೊಳಿಸೋದಕ್ಕೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ಎರಡೂ ಪಕ್ಷಗಳು ಸರ್ಕಸ್ ನಡೆಸುತ್ತಾ ಇದ್ದಾವೆ। ಜಿದ್ದಾಜಿದ್ದಿನ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಫೈನಲ್ ಮಾಡೋದಕ್ಕೆ ಸರ್ಕಸ್ ನಡೆಸುತ್ತಾ ಇದ್ದಾರೆ। ಏಪ್ರಿಲ್ 2 ರ ಬಳಿಕ ಬಿಜೆಪಿ ಇಂದ ಅಭ್ಯರ್ಥಿಗಳ ಪಟ್ಟಿ ಹೊರಬೀಳುವ ಸಾಧ್ಯತೆ ಇದೆ। ವಿಧಾನಸಭಾ ಚುನಾವಣೆಗೆ ದಿನಾಂಕ ಘೋಷಿಸಿರುವಂತ ಹಿನ್ನೆಲೆ ಅಭ್ಯರ್ಥಿಗಳ ಪಟ್ಟಿ ಘೋಷಣೆಯತ್ತ ರಾಜಕೀಯ ಪಕ್ಷಗಳ ಚಿತ್ತ ಇದೆ। ಆದಷ್ಟು ಬೇಗ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದಕ್ಕೆ ಕಸರತ್ತು ನಡೆಸುತ್ತಾ ಇದ್ದಾರೆ। ಟಿಕ್ಕೆ ಫ್ರೀಡಂ ಆಪಲ್ ಕಲ್ತು ಜೇನ್ ಸಾಕಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಜೇನ್ ತುಪ್ಪವನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ। ಟಿಕೆಟ್ ಸಿಗದವರ ಮೇಲೆ ಕಾಂಗ್ರೆಸ್ ಪಕ್ಷ ಕಣ್ಣಿಟ್ಟಿದೆ। ಟಿಕೆಟ್ ಸಿಗದೆ ರೆಬೆಲ್ ಆದವರೇ ಕಾಂಗ್ರೆಸ್ ನಾಯಕರ ಟಾರ್ಗೆಟ್ ಆಗಿದ್ದಾರೆ। ಈಗಾಗಲೇ ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ ಗೆ ಹಲವು ನಾಯಕರು ಸೇರ್ಕೊಂಡಿದ್ದಾರೆ। ಇತ್ತ ಬಿಜೆಪಿ ಕಾಂಗ್ರೆಸ್ ಬಿಟ್ಟು ಕೂಡ ಜೆಡಿಎಸ್ ಅನ್ನ ಒಂದಷ್ಟು ನಾಯಕರು ಸೇರಿದ್ದಾರೆ। ಜೆಡಿಎಸ್ ಕಾಂಗ್ರೆಸ್ ಗೆ ಶಾಕ್ ಕೊಡೋದಕ್ಕೆ ಕೇಸರಿ ಪಡೆ ಕೂಡ ಸಿದ್ಧವಾಗಿದೆ। ಮೂರು ಪಕ್ಷಗಳಿಂದ ನಡೆಯತಾ ಇದೆ ಭರ್ಜರಿ ಆಪರೇಷನ್। ಎಸ್, ಘಟಾನುಘಟಿ ನಾಯಕರ ಪಕ್ಷಾಂತರಗೊಳ್ಳುವಂತ ಸಾಧ್ಯತೆ ಕೂಡ ಈ ಚುನಾವಣೆಯಲ್ಲಿ ಇದೆ। ಒಂದು ಪಕ್ಷ ಆ ಪಕ್ಷಾಂತರ ದೊಡ್ಡ ದೊಡ್ಡ ನಾಯಕರೇ ಮಾಡಿದ್ರೂ ಕೂಡ ಆಶ್ಚರ್ಯ ಏನಿಲ್ಲ। ಯಾರಿಗೆ ಬೇರೆ ಪಕ್ಷದಲ್ಲಿ ಟಿಕೆಟ್ ಸಿಕ್ಕಿಲ್ವೋ ಅಂತವರೇ ಕಾಂಗ್ರೆಸ್ ಪಕ್ಷದ ಟಾರ್ಗೆಟ್। ಅಭ್ಯರ್ಥಿಗಳ ಪಟ್ಟಿ ಘೋಷಣೆ ಮಾಡೋದು ಈಗ ಎಲ್ಲ ಪಕ್ಷಗಳಿಗೂ ದೊಡ್ಡ ತಲೆನೋವಾಗಿದೆ। ಈಗಾಗಲೇ ಮೊದಲ ಪಟ್ಟಿಯನ್ನ ಕಾಂಗ್ರೆಸ್ ಜೆಡಿಎಸ್ ಎರಡೂ ಪಕ್ಷಗಳು ಬಿಡುಗಡೆ ಮಾಡಿದೆ। ಎರಡನೇ ಪಟ್ಟಿಯನ್ನ ಅಂತಿಮಗೊಳಿಸೋದಕ್ಕೆ ಆ ಎರಡೂ ಪಕ್ಷಗಳು ಕೂಡ ಸಿಕ್ಕಾಪಟ್ಟೆ ಕಸರತ್ತನ್ನ ನಡೆಸುತ್ತಾ ಇದ್ದಾವೆ। ಈ ಜಿದ್ದಾಜಿದ್ದಿನ ಕ್ಷೇತ್ರಗಳಲ್ಲಿ ಹೇಗೆ ಅಭ್ಯರ್ಥಿಗಳನ್ನು ಫೈನಲ್ ಮಾಡಬೇಕು ಅನ್ನೋದು ಕೂಡ ದೊಡ್ಡ ತಲೆನೋವು। ಇನ್ನು ಏಪ್ರಿಲ್ 8 ರ ಬಳಿಕ ಬಿಜೆಪಿ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಮಾಡುವಂತ ಸಾಧ್ಯತೆ ಇದೆ। ಈ ಎಲೆಕ್ಷನ್ ನೋಡಿ, ಒಂದು ಕಡೆ ಆಕಾಂಕ್ಷಿಗಳ ಸಂಖ್ಯೆ ಕೂಡ ಜಾಸ್ತಿ ಇದೆ, ಪಕ್ಷಾಂತರಗೊಂಡು ಬಂದಿರೋರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತಂದ್ರೆ ಮತ್ತೆ ಅಸಮಾಧಾನ ಭುಗಿಲೇಳುವಂತ ಸಾಧ್ಯತೆ ಇದೆ। ಹೇಗೆ ಸಮಾಧಾನ ಮಾಡಿ ಈಗ ಒಬ್ಬರಿಗೆ ಕೊಟ್ಟು ಒಬ್ಬರಿಗೆ ಬಿಟ್ರೆ ಮತ್ತೆ ಅವರಿಂದ ಪಕ್ಷಕ್ಕೆ ಏನೋ ತೊಂದರೆ ಆಗಬಹುದು ಅನ್ನುವಂತ ಲಕ್ಷಣಗಳು ಇದೆ। ಹಾಗಾಗಿ ಯಾರಿಗೆ ಟಿಕೆಟ್ ಕೊಡಬೇಕು? ಒಂದೊಂದು ಕ್ಷೇತ್ರದಲ್ಲಿ ಮೂರು ಜನ ಇಬ್ರು ಮೂರು ಜನ ಆಕಾಂಕ್ಷಿಗಳಿದ್ದಾರೆ, ಅವರಲ್ಲಿ ಯಾರಿಗೆ ಕೊಟ್ಟು ಯಾರಿಗೆ ಬಿಟ್ರೂ ಇನ್ನೊಬ್ಬರಿಂದ ಸಮಸ್ಯೆ ಆಗೇ ಆಗುತ್ತೆ। ಈ ಅಸಮಾಧಾನವನ್ನ ಶಮನ ಮಾಡೋದು ಹೇಗೆ? ಇನ್ನು ಹಲವು ವಿಚಾರಗಳ ಬಗ್ಗೆ ಎಲ್ಲ ಪಕ್ಷಗಳು ಕೂಡ ಕಸರತ್ತನ್ನ ನಡೆಸ್ತಾ ಇದ್ದಾವೆ, ತಮ್ಮದೇ ಆದಂತಹ ಸ್ಟ್ರಾಟಜಿಗಳನ್ನು ರೂಪಿಸ್ಕೊಳ್ತಾ ಇದ್ದಾವೆ। ಇತ್ತ ಬಿಜೆಪಿ ಕೂಡ ತನ್ನದೇ ಆದಂತಹ ಸ್ಟ್ರಾಟಜಿಯನ್ನು ರೂಪಿಸ್ಕೊಂಡು, ಯಾಕೆಂದ್ರೆ ಬಿಜೆಪಿ ಕೇಂದ್ರ ನಾಯಕರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಕರ್ನಾಟಕವನ್ನ, ಒಂದಷ್ಟು ಜನ ಬಿಜೆಪಿಗೆ ಸೇರುವಂತಹ ಸಾಧ್ಯತೆಗಳು ಕೂಡ ಇದೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ಇಂದ। ಸಂಜೊತೆಗೆ ನಮ್ಮ ಪ್ರತಿನಿಧಿ ರೂಪೇಶ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ। ರೂಪೇಶ್, ಈಗ ಆಲ್ರೆಡಿ ಚುನಾವಣೆಗೆ ದಿನಾಂಕ ಘೋಷಣೆ ಆಗಿರೋದ್ರಿಂದ ಎಲ್ಲ ರಾಜಕೀಯ ಪಕ್ಷಗಳ ಚಿತ್ತ ಕೂಡ ಅಭ್ಯರ್ಥಿಗಳ ಪಟ್ಟಿಯನ್ನು ಘೋಷಣೆ ಮಾಡೋ ಕಡೆ ಇದೆ। ಈಗ ಜೆಡಿಎಸ್ ಅಲ್ಲೂ ಈಗ ಹಾಸನ ಟಿಕೆಟ್ ಇನ್ನು ಫೈನಲ್ ಆಗಿಲ್ಲ, ಬಹಳ ಗೌಪ್ಯತೆಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೂ ಕೂಡ ಹಾಸನದ ವಿಚಾರದಲ್ಲಿ। ಕಾಂಗ್ರೆಸ್ ಕೂಡ ಎರಡನೇ ಪಟ್ಟಿಯನ್ನು ಬಿಡುಗಡೆ ಮಾಡಬೇಕು, ಬಿಜೆಪಿ ಇನ್ನು ಯಾವ ಪಟ್ಟಿನೂ ಬಿಡುಗಡೆ ಮಾಡಿಲ್ಲ, ಏನ್ ಹೇಳ್ತೀರಿ ಈ ವಿಚಾರದ ಬಗ್ಗೆ? ಸಿಂಧು, ಇವತ್ತು ಚುನಾವಣಾ ನಿಶ್ಚಯತೆ ಘೋಷಣೆ ಆಗಿದೆ, ಇದರ ಬೆನ್ನಲ್ಲೇ ಇದೀಗ ಟಿಕೆಟ್ ಫೈಟ್ ಜೋರಾಗ್ತಾನೆ ಇದು। ಇಲ್ಲಿ ಬಹುಮುಖ್ಯವಾಗಿ ಟಿಕೆಟ್ ಘೋಷಣೆ ಯಾವಾಗ ಅಂತೇಳಿ, ಯಾಕಂದ್ರೆ ಜೆಡಿಎಸ್ ಮೊದಲ ಪಟ್ಟಿಯನ್ನು ರಿಲೀಸ್ ಮಾಡಿದೆ, ಕಾಂಗ್ರೆಸ್ ಕೂಡ ಮೊದಲ ಪಟ್ಟಿ ರಿಲೀಸ್ ಆಗಿದೆ, ಆದ್ರೆ ಬಿಜೆಪಿ ಒಂದು ಪಟ್ಟಿನೂ ಕೂಡ ರಿಲೀಸ್ ಮಾಡಿಲ್ಲ। ಹೀಗಾಗಿ ಸಿಎಂ ಕೇಳಿದ್ರೆ ಇನ್ನೂ ಕೂಡ ಒಂದು ವಾರ ಆಗ್ಬಹುದು ಅಂತೇಳಿ ಸಿಎಂ ಅವರು ಹೇಳ್ತಾ ಇದ್ದಾರೆ।
ಆದ್ರೆ ಇದೆಲ್ಲ ನೋಡಬೇಕಾದ್ರೆ ಒಂದು ವಾರ ಅಂತ ಹೇಳಿದ್ರೆ ಬಿಜೆಪಿ ಇನ್ನೂ ಕೂಡ ಫೈನಲ್ ಮಾಡ್ಕೊಂಡಿಲ್ಲ. ಜಿಲ್ಲಾ ಸಮಿತಿಗಂದ್ರೆ ಒಂದಿಷ್ಟು ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಅವರಿಂದ ಮಾಹಿತಿಯನ್ನು ಪಡ್ಕೊಂಡು ಅದಾದ ಮೇಲೆ ಕೇಂದ್ರ ಸಮಿತಿ ಕಳಿಸಿ ಅಲ್ಲಿಂದ ಅಪ್ರೂವಲ್ ತೆಗೆದುಕೊಳ್ಬೇಕಾಗುತ್ತೆ. ಇನ್ನು ಒಂದು ವಾರ ಆಗ್ಬಹುದು ಅಂತೇಳಿ, ಯಾಕಂದ್ರೆ ಒಂದಿಷ್ಟು ಗೊಂದಲ ಇಲ್ಲದೆ ಇರದಾಗ ಟಿಕೆಟ್ ಹಂಚಿಕೆ ಈಸಿ ಆಗುತ್ತೆ, ಆದ್ರೆ ಗೊಂದಲ ಇದ್ದಾಗ ಒಂದಿಷ್ಟು ಸಮಸ್ಯೆಗಳಾಗುತ್ತೆ. ಆದ್ರೆ ಇಲ್ಲಿ ಬಹುಮುಖ್ಯವಾಗಿ ಬಿಜೆಪಿ ಮೊದಲ ಪಟ್ಟಿ ಏನಿತ್ತು ಅದನ್ನ ಆಧರಿಸಿಕೊಂಡು ಕಾಂಗ್ರೆಸ್ ಎರಡನೇ ಪಟ್ಟಿಯನ್ನು ಬಿಡುಗಡೆ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡ್ತಾ ಇದೆ. ಯಾಕಂದ್ರೆ ಬಿಜೆಪಿಯಿಂದ ಹಲವಾರು ಜನ ಕಾಂಗ್ರೆಸ್ಗೆ ಬರಬಹುದು ಅಂತ ಹೇಳಿ ನಿರೀಕ್ಷಿಸಲಾಗಿತ್ತು. ಹೀಗಾಗಿ ಪ್ರಬಲವಾಗಿರ್ತಕ್ಕಂಥ ಅಭ್ಯರ್ಥಿ ಏನಾದರೂ ಬಿಜೆಪಿ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ಆ ಪಕ್ಷದಿಂದ ರೆಬೆಲ್ ನಾಯಕರನ್ನ ಕರ್ಕೊಂಡು ಬರಲಿಕ್ಕೆ ಪ್ರಾರಂಭ ಮಾಡ್ಕೊಂಡಿತ್ತು. ಅದೇ ರೀತಿಯಾಗಿ ಜೆಡಿಎಸ್ ಆ ಪಟ್ಟಿಯಲ್ಲಿ ಕೂಡ ಎರಡನೇ ಪಟ್ಟಿ ಏನಾದರೂ ರೆಬೆಲ್ ಆಗಿ ಒಂದಿಷ್ಟು ಜನ ಉಳಿಸ್ಕೊಂಡ್ರೆ ಅಲ್ಲಿಂದಲೂ ಕೂಡ ಜನರನ್ನ ಕರ್ಕೊಂಡು ಬರ್ಲಿಕ್ಕೆ ಕಾಂಗ್ರೆಸ್ ಆ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಅದ್ರ ಆಧಾರದ ಮೇಲೆ, ಯಾಕಂದ್ರೆ ಬಿಜೆಪಿಯ ಪಟ್ಟಿ ಜೆಡಿಎಸ್ ಪಟ್ಟಿ ಆಧಾರದ ಮೇಲೆ ಕಾಂಗ್ರೆಸ್ ನ ಎರಡನೇ ಪಟ್ಟಿ ಮೇಲೆ ಒಂದಿಷ್ಟು ಪರಿಣಾಮ ಬೀರ್ಬಹುದು. ಅಲ್ಲಿನ ಒಂದಿಷ್ಟು ಅಭ್ಯರ್ಥಿಗಳನ್ನ ಅಥವಾ ಕ್ಯಾಂಡಿಡೇಟ್ ಗಳನ್ನ ಕಾಂಗ್ರೆಸ್ ಅಲ್ಲಿಗೂ ಕೂಡ ಪ್ರಯತ್ನಗಳನ್ನ ಕೊಡ್ತಾ ಇದೆ. ಅದೇ ರೀತಿಯಾಗಿ ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ನಾಯಕರನ್ನ ಟಾರ್ಗೆಟ್ ಮಾಡಿದ್ರೆ ಉತ್ತರ ಕರ್ನಾಟಕ ಬೇರೆ ಬೇರೆ ಭಾಗದಲ್ಲಿ ಬಿಜೆಪಿ ನಾಯಕರನ್ನ ಬರ್ತಾರೆ ಅನ್ನೋದ್ ಮೇಲೆ ಕೂಡ ಕಾಂಗ್ರೆಸ್ ಪಟ್ಟಿ ನಿರ್ಧಾರ ಆಗಲಿ ಅಂತ ಹೇಳಾಗ್ತಾ ಇದೆ. ಸುಂದರ, ಫ್ರೀಡಂ ಆಪಲ್ ಕಲ್ತು ಜೇನ್ ಸಾಕಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಜೇನುತುಪ್ಪವನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.